ವಿಧಾನಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ದೆಹಲಿಯಲ್ಲಿ ಎಐಸಿಸಿ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆದಿದೆ. ಎರಡು ಹಂತದಲ್ಲಿ ಟಿಕೆಟ್ ಪಟ್ಟಿ ಅಭ್ಯರ್ಥಿಗಳ ಪಟ್ಟಿ ಬಿಡುಗಡೆ ಮಾಡುವಂತಹ ಸಾಧ್ಯತೆ ಇದೆ. ನಿನ್ನೆ ಹಾಲಿ ಶಾಸಕರ ಕ್ಷೇತ್ರದ ಟಿಕೆಟ್ ಬಗ್ಗೆ ಚರ್ಚೆ ಆಗಿದೆ. ಇವತ್ತು ಸೋಲಿನ ಕ್ಷೇತ್ರಗಳ ಟಿಕೆಟ್ ಫೈನಲ್ ಮಾಡುವಂತಹ ಸಾಧ್ಯತೆ ಇದೆ. ಇನ್ನು ಅನಾರೋಗ್ಯಕ್ಕೆ ಒಳಗಾಗಿರುವಂತಹ ಹಾಲಿ ಶಾಸಕರಿಗೆ ಈ ಬಾರಿ ನೋ ಟಿಕೆಟ್ ಕಾಂಗ್ರೆಸ್ನಿಂದ ಅಂತಾನೆ ಹೇಳಲಾಗ್ತಾ ಇದೆ. ಬಿಬಿ ಚನ್ನಮ್ಮಕಟ್ಟಿ, ಜಿ ರಾಮಕೃಷ್ಣ ಹಾಗೆ ಮೇಟಿ, ಇನ್ನು ಪರಮೇಶ್ವರ್ ನಾಯ್ಕ್ ಇವರ ಹೆಸರನ್ನ ಮೊದಲ ಪಟ್ಟಿಯಿಂದ ಕಿಕ್ಔಟ್ ಮಾಡುವಂತ ಸಾಧ್ಯತೆಯೇ ಹೆಚ್ಚಾಗಿದೆ. ಅಂಬರೀಶ್ಗೆ ಟಿಕೆಟ್ ನೀಡುವ ಬಗ್ಗೆ ಇವತ್ತು ಪ್ರಮುಖವಾಗಿ ತೀರ್ಮಾನ ಆಗುತ್ತೆ. ಬೇಲೂರು ಶಾಸಕ ರುದ್ರೇಗೌಡರ ತಮ್ಮನಿಗೆ ಟಿಕೆಟ್ ಕೊಡೋದಕ್ಕೆ ಸಮಿತಿ ಏನು ಯೋಚನೆ ಮಾಡಿದೆ, ಸಮ್ಮತಿ ಸಿಗುತ್ತಾ, ಅದು ಕೂಡ ಬಹಿರಂಗ ಆಗಬೇಕು. ಜೆಡಿಎಸ್ನ ಎಲ್ಲ 7 ಭಿನ್ನಮತೀಯರಿಗೂ ಕೂಡ ಟಿಕೆಟ್ ಇದೆ ಅನ್ನುವಂಥದ್ದು. ಅಶೋಕ್ ಕೇಣಿ, ಆನಂದ್ ಸಿಂಗ್, ನಾಗೇಂದ್ರಗೂ ಕೂಡ ಟಿಕೆಟ್ ಸಿಗುವಂತ ಸಾಧ್ಯತೆ ಇದೆ. 130 ಅಭ್ಯರ್ಥಿಗಳ ಹೆಸರು ಅಂತಿಮ ಮಾಡಿದೆ ಸಮಿತಿ ಅನ್ನುವಂಥ ಮಾಹಿತಿ ಸಿಕ್ಕಿದೆ. ಇನ್ನು ಎರಡನೇ ಪಟ್ಟಿ 17ನೇ ತಾರೀಕಿನಂದು ರಿಲೀಸ್ ಆಗುವಂತ ಸಾಧ್ಯತೆ ಇದೆ. ದೆಹಲಿಯಲ್ಲಿ ಎಐಸಿಸಿ ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಅಂತಿಮವಾಗಿ ಅಭ್ಯರ್ಥಿಗಳ ಪಟ್ಟಿ ಸಿದ್ಧವಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿಗಳ ಪಟ್ಟಿ ಅನ್ನುವಂತ ಮಾಹಿತಿ ಇದೆ. ಎರಡು ಹಂತದಲ್ಲಿ ಟಿಕೆಟ್ ಪಟ್ಟಿ ಬಿಡುಗಡೆ ಮಾಡುವಂತ ಒಂದು ನಿರ್ಧಾರಕ್ಕೆ ಕಾಂಗ್ರೆಸ್ ಬಂದಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ನಿನ್ನೆ ಹಾಲಿ ಶಾಸಕರ ಕ್ಷೇತ್ರದ ಟಿಕೆಟ್ ಬಗ್ಗೆ ಪ್ರಮುಖವಾಗಿ ಚರ್ಚೆ ಆಯಿತು. ಇವತ್ತು ಈ ಹಿಂದಿನ ಚುನಾವಣೆಯಲ್ಲಿ ಯಾವೆಲ್ಲ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಸೋಲನ್ನಪ್ಪಿರುತ್ತೆ, ಆ ಕ್ಷೇತ್ರಗಳಲ್ಲಿ ಯಾರಿಗೆ ಟಿಕೆಟ್ ಕೊಟ್ಟರೆ ಗೆಲುವಿನ ಕುದುರೆಯನ್ನು ಏರಬಹುದು ಅನ್ನುವಂಥ ವಿಚಾರದ ಬಗ್ಗೆ ಫೈನಲ್ ಮಾಡ್ತಾ ಇದ್ದಾರಂತೆ. ಇನ್ನೊಂದು ಕಡೆ ಈಗಾಗಲೇ ಹಾಲಿ ಶಾಸಕರಾಗಿದ್ದರೂ ಕೂಡ ಅನಾರೋಗ್ಯಕ್ಕೆ ಒಳಗಾಗಿರುವಂಥ ಶಾಸಕರಿಗೆ ಈ ಬಾರಿ ಟಿಕೆಟ್ ಕೊಡಬಾರ್ದು ಅನ್ನುವಂಥ ಒಂದು ನಿರ್ಧಾರಕ್ಕೆ ಕಾಂಗ್ರೆಸ್ ಬಂದಿದೆ ಅಂತ. ಅದರಲ್ಲಿ ಪ್ರಮುಖವಾಗಿ ಬಿಬಿ ಚನ್ನಮ್ಮಕಟ್ಟಿ ಹಾಗೆ ಜಿ ರಾಮಕೃಷ್ಣ, ಮೇಟಿ, ಪರಮೇಶ್ವರ್ ನಾಯಕ್ ಹೆಸರು ಮೊದಲ ಪಟ್ಟಿಯಿಂದ ಕಿಕ್ಔಟ್ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಇದೆ. ಇನ್ನೊಂದು ಕಡೆ ಅಂಬರೀಷ್ ಟಿಕೆಟ್ ವಿಚಾರ ಬಹಳನೇ ಚರ್ಚೆ ಆಗ್ತಾ ಇರುವಂಥ ವಿಚಾರ, ಹಾಗಾಗಿ ಅದು ಕೂಡ ಇವತ್ತು ಅಂತಿಮ ಆಗತ್ತೆ. ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವು ಜೋಹಳ್ಳಿ ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿದ್ದಾರೆ. ಶಿವು, ಕಾಂಗ್ರೆಸ್ ಮೊದಲ ಹಂತದ ಅಭ್ಯರ್ಥಿಗಳ ಪಟ್ಟಿ ಇವತ್ತು ರಿಲೀಸ್ ಆಗತ್ತಾ, ಯಾರಿಗೆಲ್ಲ ಆದ್ಯತೆ ಹಾಗಾದ್ರೆ? ಇನ್ನೊಂದು ಕಡೆ ಅಂಬರೀಷ್ ಅವರ ಟಿಕೆಟ್ ವಿಚಾರದಲ್ಲಿ ಏನು ನಿರ್ಧಾರಗಳು ಆಗೋ ಸಾಧ್ಯತೆ ಇದೆ? ಅಂಕಿತಾ, ನಿನ್ನೆಯಿಂದಲೂ ಕೂಡ ಎಐಸಿಸಿ ಸ್ಕ್ರೀನಿಂಗ್ ಕಮಿಟಿ ಸಭೆ ದೆಹಲಿಯಲ್ಲಿ ನಡೀತಾ ಇದೆ. ಈ ಸಭೆಯಲ್ಲಿ ಏನು KPCC ಚುನಾವಣಾ ಸಮಿತಿ ಎಲ್ಲ 224 ಕ್ಷೇತ್ರಗಳ ಅಭ್ಯರ್ಥಿಗಳ ಸಂಬಂಧಪಟ್ಟಂತೆ ಒಂದು ಲೀಸ್ಟನ್ನು ಕಳಿಸ್ಕೊಟ್ಟಿತ್ತು. ಆ ಲೀಸ್ಟನ್ನು ಆಧಾರವಾಗಿಟ್ಕೊಂಡು ಅಂತಿಮವಾಗಿ ಅಭ್ಯರ್ಥಿಗಳು ಯಾರು ಅಂದರೆ ಯಾವ ಕ್ಷೇತ್ರಕ್ಕೆ ಯಾರು ಅಭ್ಯರ್ಥಿ ಆಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಭೆ ನಡೀತಾ ಇದೆ. ಮಧುಸೂದನ್ ಮಿಸ್ತ್ರಿಯವರ ನೇತೃತ್ವದಲ್ಲಿ ನಡೀತಾ ಇರುವಂಥ ಈ ಸಭೆಯಲ್ಲಿ KPCC ಅಧ್ಯಕ್ಷ ಪರಮೇಶ್ವರ್ ಜೊತೆಗೆ CM ಸಿದ್ದರಾಮಯ್ಯ ಹಾಗೂ ಕಾಂಗ್ರೆಸ್ ರಾಜ್ಯ ಉಸ್ತುವಾರಿಯಾದಂಥ ವೇಣುಗೋಪಾಲ್ ಅವರು ಕೂಡ ಸಮಿತಿ ಸದಸ್ಯರಾಗಿದ್ದಾರೆ. ಒಟ್ಟು 6 ಮಂದಿಯ ಸಮಿತಿ ಏನಿದೆ, ಆ ಸಮಿತಿ ನಿನ್ನೆ 130 ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಅಂದರೆ ಹಾಲಿ ಕ್ಷೇತ್ರಗಳು ಏನಿದೆ, ಹಾಲಿ ಶಾಸಕರ ಕ್ಷೇತ್ರಗಳು ಜೊತೆಗೆ JDS ಭಿನ್ನಮತೀಯ ಶಾಸಕರು ಏನು ಕಾಂಗ್ರೆಸ್ ಸೇರ್ಪಡೆಯಾಗಿದ್ದರು ಆ ಟಿಕೆಟ್ಗೆ ಸಂಬಂಧಪಟ್ಟಂತೆ ನಿನ್ನೆ ಸುದೀರ್ಘವಾದಂಥ ಚರ್ಚೆಯನ್ನು ನಡೆಸಿದೆ. 134 ಕ್ಷೇತ್ರಗಳ ಅಭ್ಯರ್ಥಿಗಳ ಒಂದು ಲೀಸ್ಟನ್ನು ಕೂಡ ಈಗಾಗಲೇ ಫೈನಲ್ ಮಾಡಿದೆ. ಸೊ ಇವತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮತ್ತೆ ಎರಡನೇ ಅಂದರೆ ಇವತ್ತು ಕೂಡ ಆ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೆಯುತ್ತೆ. ಆ ಸಭೆಯಲ್ಲಿ ಕಳೆದ ಬಾರಿ ಸೋತಿರುವಂಥ ಅಂದರೆ 2013 ಸೋತಿರುವಂಥ ಕ್ಷೇತ್ರಗಳೇನಿದೆ ಕಾಂಗ್ರೆಸ್ ಪಕ್ಷ, ಆ ಕ್ಷೇತ್ರಗಳ ಅಭ್ಯರ್ಥಿಗಳ ಒಂದು ಆಯ್ಕೆಯನ್ನು ಕೂಡ ಇವತ್ತು ನಡೆಯುತ್ತೆ. ಅಂದರೆ ಸಾಕಷ್ಟು ಚರ್ಚೆಯ ಮೂಲಕ ಅಂದರೆ ಒಂದೊಂದು ಕ್ಷೇತ್ರಕ್ಕೆ 2 ಮತ್ತು 3 ಅಭ್ಯರ್ಥಿಗಳು ಕೂಡ ಆಯ್ಕೆ ಮಾಡಿ ಕಳಿಸಲಾಗಿದೆ. ಆ ಒಂದು ಪಟ್ಟಿಯನ್ನು ಇಟ್ಟುಕೊಂಡು ಆ 3ರಲ್ಲಿ ಯಾರಿಗೆ ಟಿಕೆಟನ್ನು ಕೊಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಕೂಡ ಸುದೀರ್ಘ ಚರ್ಚೆಯಾಗತ್ತೆ. ನಂತರದಲ್ಲಿ ಆ ಒಂದು ಪಟ್ಟಿ ಅಂದರೆ ಈ ಮೊದಲು ಪರಮೇಶ್ವರ್ ಅವರು ಹೇಳಿರುವಂಥದ್ದು ಒಂದೇ ಬಾರಿಗೆ ಒಂದೇ ಹಂತದಲ್ಲಿ ಎಲ್ಲ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡ್ತೇವೆ ಅಂತ. ಆದರೆ ಇದೀಗ BJP ಪಟ್ಟಿಯನ್ನು ಏನು ರಿಲೀಸ್ ಮಾಡಿದೆ, ತದನಂತರದಲ್ಲಿ ಆಗ್ತಾ ಇರುವಂಥ ಒಂದು ಬೆಳವಣಿಗೆಗಳ ಮೇಲೆ ಗಮನವಿಟ್ಟಿರುವಂಥ ಕಾಂಗ್ರೆಸ್ ನಾಯಕರು ಈಗ 2 ಹಂತದಲ್ಲಿ ಪಟ್ಟಿಯನ್ನು ಅಂದರೆ ಕಾಂಗ್ರೆಸ್ ಪಟ್ಟಿಯನ್ನು ಬಿಡುಗಡೆ ಮಾಡೋದಕ್ಕೆ ಈಗ ಮುಂದಾಗಿದ್ದಾರೆ. ಬುಧವಾರ ಮೊದಲ ಪಟ್ಟಿ ಬಿಡುಗಡೆಯಾಗತ್ತೆ, ತದನಂತರದಲ್ಲಿ ಅಂದರೆ 17ರಂದು ಎರಡನೇ ಪಟ್ಟಿ ಕೂಡ ರಿಲೀಸ್ ಆಗುವಂಥ ಒಂದು ಸಾಧ್ಯತೆಗಳು ಇವೆ ಅಂಕಿತ. ಸೊ ಈ ಒಂದು ಏನು ನಿನ್ನೆ ನಡೆದಂತಹ ಸಮಿತಿ ಸಭೆ ಏನಿತ್ತು, ಸ್ಕ್ರೀನಿಂಗ್ ಕಮಿಟಿ ಸಭೆಯಲ್ಲಿ ಎಲ್ಲ 7 ಮಂದಿ JDS ಭಿನ್ನಮತೀಯ ಶಾಸಕರು ಏನು ಕಾಂಗ್ರೆಸ್ ಪಕ್ಷಕ್ಕೆ ಜಾಯಿನ್ ಆಗಿದ್ದರು ಅವರಿಗೆ ಎಲ್ಲರಿಗೂ ಕೂಡ ಒಂದು ಟಿಕೆಟ್ ಕೊಡುವಂಥ
ಅಂತ ಒಂದು ತೀರ್ಮಾನವನ್ನ ಸಮಿತಿ ತೆಗೆದುಕೊಂಡಿದೆ. ಯಾಕೆಂದ್ರೆ ಎಲ್ಲಾ 6 ಜನರಿಗೆ ಈ ಮೊದಲೇ ಟಿಕೆಟ್ ಕೊಡುವಂತ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳಲಾಗಿತ್ತು. ಆದ್ರೆ ಪುಲಕೇಶಿ ನಗರದಲ್ಲಿ ಸಾಕಷ್ಟು ಅಸಮಾಧಾನ ವ್ಯಕ್ತವಾಗಿದ್ದರಿಂದ ಅಂದ್ರೆ ಅಲ್ಲಿ ಅಖಂಡ ಶ್ರೀನಿವಾಸ್ ಮೂರ್ತಿ ಜೊತೆಗೆ ಮಾಜಿ ಶಾಸಕರಾದಂಥ ಪ್ರಸನ್ನ ಕುಮಾರ್ ನಡುವೆ ಟಿಕೆಟ್ಗಾಗಿ ಸಾಕಷ್ಟು ಪೈಪೋಟಿ ನಡೆದಿದ್ದರಿಂದ ಆ ಕ್ಷೇತ್ರದ ಬಗ್ಗೆ ಸಾಕಷ್ಟು ಹೊತ್ತು ಚರ್ಚೆಯನ್ನು ನಡೆಸಲಾಯಿತು. ಜೊತೆಗೆ ಆ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಅಖಂಡ ಶ್ರೀನಿವಾಸ್ ಮೂರ್ತಿಯವರಿಗೆ ಟಿಕೆಟ್ ಕೊಡೋದು ಬೇಡ ಅನ್ನುವಂತಹ ಒಂದು ಸಲಹೆಯನ್ನು ಕೂಡ ನೀಡಿದ್ದಾರೆ. ಆದರೆ ಸಿ ಎಂ ಸಿದ್ದರಾಮಯ್ಯ ಎಲ್ಲ 7 ಜನರನ್ನು ನಾನು ಟಿಕೆಟ್ ಕೊಡುವ ಭರವಸೆ ಮೇಲೇ ನಾವು ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡಿದ್ದೇವೆ, ಹೀಗಾಗಿ ಟಿಕೆಟನ್ನು ಕೊಡಲೇಬೇಕು ಅನ್ನುವಂತಹ ಒಂದು ಒತ್ತಡವನ್ನು ಹಾಕಿದ್ರಿಂದ ಎಲ್ಲ 7 ಮಂದಿಗೂ ಕೂಡ ಈಗ ಟಿಕೆಟ್ ಕನ್ಫರ್ಮ್ ಮಾಡಲಾಗಿದೆ. ಜೊತೆಗೆ ಬೀದರ್ನಲ್ಲಿ ಅಶೋಕ್ ಕೇಣಿಯವ್ರಿಗೂ ಕೂಡ ಟಿಕೆಟನ್ನು ಕನ್ಫರ್ಮ್ ಮಾಡಲಾಗಿದೆ. ಹಾಗೆ 4 ಜನ ಶಾಸಕರು ಹಾಲಿ ಶಾಸಕರಿಗೆ ಈ ಬಾರಿ ಟಿಕೆಟನ್ನು ಅಂದರೆ ಮೊದಲ ಪಟ್ಟಿಯಲ್ಲೇ ಅವರ ಹೆಸರನ್ನು ಕೈಬಿಡಲಾಗಿದೆ. 1-2 ಈ ಅತ್ಯಾಚಾರ ಆರೋಪದಲ್ಲಿ ಆರೋಪ ಕೇಳಿ ಬಂದಂಥ ಮೇಟಿಯವರ ಹೆಸರನ್ನು ಕೂಡ ಈ ಬಾರಿ ಕೈಬಿಡಲಾಗಿದೆ. ಜೊತೆಗೆ ಅಡಗಲಿಯ ಪರಮೇಶ್ವರ ನಾಯಕ್ ಅವರನ್ನು ಕೂಡ ಈ ಟಿಕೆಟ್ನಿಂದ ಕೈಬಿಡಲಾಗಿದೆ. ಅಂಕಿತ, ಓಕೆ, ಧನ್ಯವಾದ ಶಿವು ತಮ್ಮೆಲ್ಲ ಮಾಹಿತಿಗಾಗಿ.